ಜೀವನವೆಲ್ಲ ಆನಂದ ಬಿದ್ದು ಹಾಡ್ತಾ ಇದೆ. ಓ ಮುನ್ನ ಮುದ್ದು ಕೋಗಿಲೆಗಳೇ, ಓ ಆನಂದ ದೇವತೆಯೇ, ನಾ ಹಾಡಲೆ ಹಮ್ ಪ್ಯಾರ ಕರ್ನೆ ವಾಲೆ ದುನಿಯಾ ಸೇ ನ ಡರ್ನೆ ವಾಲೆ ದುನಿಯಾ ಸೇ ನ ಡರ್ನೆ ವಾಲೆ ಪ್ಯಾರ ಕರ್ನೆ ವಾಲೋं को जुदा लेंगे प्यार मिलने वाले मर जाएंगे प्यार करने वालों को जुदा लेंगे प्यार मिलने वाले मर जाएंगे. ನಿನ್ನ ಒಪ್ಪಿಗೆ ಕೇಳದ ನನ್ನ ಎರಡು ಕಿವಿಗಳು ತಂದ ತಗೊಳ್ಳಿ ಕಿವಿಗಂದ ನಿನ್ನ ಪಪ್ಪದ ನನ್ನ ಕಪ್ಪಲಿ ಕೈಗಳು ಕೂಡ ತಂದ ತಗೊಳ್ಳಿ ಕೈದಂಡ ಹೃದಯದ ವೀಣೆ ಬಗ ತೋರ್ಸೋ ನಮ್ಮಿರುತ್ತವೆ ನನ್ನೋಡೆ ಕರುಳಿನ ಕಂಠಿನಾದದಲ್ಲಿ ಇಲ್ಲಿದ್ರೆ ನೀನಾಡೆ. ಓಹೋ, ಈ ಮುಂಜಾನೆ ಮುಸುಕಿನಲ್ಲಿ ಹಸನ್ಮುಖಿಯಾಗಿ ಹಾಡುತ್ತಿರುವ ಈ ಕುಸುಮ ಯಾರ ತೋಟದಲ್ಲಿ ಅರಳಬೇಕು? ನೋಟ ಚಿತ್ತಾರದಿಂದ ಕೆತ್ತಿರುವ ಈ ಮಾಟಗಾರ್ತಿ ಈ ಹೂವಿನೊಂದಿಗೆ ಹೂವಾಗಿ ಬೆರೆತು ಹೋಗಿದೆಯಲ್ಲ. ಹೋ, ಇವಳು ನಾ ಬಯಸಿದ ಹೆಣ್ಣು ವಾದಿರಾಜನ ಮಗಳೇ ಅನ್ನಿಸುತ್ತದೆ. ಈ ನಲ್ಲೆನ್ನು ಹಾವಾಗಿ ಕಚ್ಚಲೋ ಇಲ್ಲ ದುಂಬಿಯಾಗಿ ಪರಿಮಳ ಇರಲಿ. ಪಲ್ಲವಿ, ಹಲೋ ಪಲ್ಲವಿ. ಯಾರವರು? ನಾನು ನಿನ್ನ ತಂದೆ ಆತ್ಮಹತ್ಯೆಸ್ಥ ಈ ಜಿಲ್ಲೆಯ ಕ್ರಿಮಿನಲ್ ಲಾಯರ್ ತ್ಯಾಗರಾಜ್. ಓಹೋ, ಅರ್ಥವಾಯಿತು. ಹೌದು, ನ್ಯಾಯವಾದಿಗಳು ಆ ಧರ್ಮದ ಉಡುಪನ್ನ ಬಿಟ್ಟು ಈ ಗುಂಡಾ ಡ್ರೆಸ್ ಅನ್ನು ಧರಿಸಿ ಇಲ್ಲಿಗೆ ಬಂದಿರುವಿರಲ್ಲ, ಕಾರಣ? ವರ್ಷ ಪೂರ್ಣ 18 ತುಂಬಿರುವ ನಿನಗೆ ನಂಟಸ್ತಿಗೆ ಹಾದಿ ತೋರಿಸಿ ಮುತ್ತೈದ ಭಾಗ ಕಲ್ಪಿಸಲೇಬೇಕೆಂದು ಬಂದಿರುವೆ. ಆ ವಿಚಾರಕ್ಕೆ ನನ್ನ ತಂದೆ ಇದ್ದಾನೆ, ನೀವಲ್ಲ. ನೀವೀಗ ಬಂದ ದಾರಿಗೆ ಸುಂಕವಿಲ್ಲದೆ ಸುಮ್ಮನೆ ಹೊರಟು ಹೋಗಿರಿ ಇಲ್ಲಿಂದ. ಹೊರಟು ಹೋಗಲು ಬಂದಿಲ್ಲ ಪಲ್ಲವೇ. ತಾರುಣ್ಯದ ಮದದಲ್ಲಿ ತುಂಬಿ ತುಳ್ಕುತ್ತಿರುವ ನಿನ್ನ ಅಂಗ ಸೌಂದರ್ಯದ ಚೌಕಟ್ಟಿಗೆ ನಾನೇ ನಿನ್ನ ಪಟ್ಟದ ರಾಜನಾಗಬೇಕೆಂದು ಹಂಬಲಿಸಿ ಬಂದಿರುವೆ. ತ್ಯಾಗರಾಜ್, ಈ ಶ್ರೀಮಂತ ಕುವರಿಗೆ ಅಲ್ಲದ ನಾಡಿ ನೋಡೆ ಪಲ್ಲದ ರಾಜನಿಗೆ ದಿಟ್ಟವಾಗಿ ನುಡಿದ್ರೆ ನುಡಿದ ನಿನ್ನ ನಾಲಿಗೆಯನ್ನೇ ಕಡಿದು ಹಾಕಬೇಕಾಗಿತ್ತು. ಎಚ್ಚರ! ನನಗೆ ಎಚ್ಚರೇಳುವ ಹುಚ್ಚು ಬಾಲೆ, ಯಾಕೆ ಬಲಿಯಾದ ಹಕ್ಕಿ ನೀನಾಗಿ ಹಾರಾಡಿದರೆ ನನ್ನ ಮಾತಿಗೆ ನೀನು ಮಿಕ್ಕಿ ನಡೆದರೆ ನಿನ್ನ ಸೀಲ ಕುಕ್ಕಿ ತಿನ್ನುವುದೇ ನನ್ನ ಬಲವಾದ ಛಲ. ಆ ನಿನ್ನ ಛಲಕ್ಕೆ ಹೇಗೆ ನನ್ನ ಬಲ ಉಪಯೋಗಿಸಬೇಕು ನನಗೂ ಚೆನ್ನಾಗಿ ಗೊತ್ತು. ಎಲೆ ಗತ್ತುಗಾರತಿ, ಎಲ್ಲ ಹುಡುಗರ ನೆಲೆ ಬಲ್ಲೆನೆಂದು ನಿನ್ನ ಕಲೆ ಬೀಸಿದರೆ ನಿನ್ನ ಸೌಂದರ್ಯದ ಸರೋವರದಲ್ಲಿ ನನ್ನ ಪ್ರೇಮ ಬಲೆಯಲ್ಲಿ ಬತ್ತಿ ನಿಲ್ಲುವುದು ಜೋಕೆ. ಆಗ ನಿಮ್ಮಪ್ಪ ಕತ್ತಿ ಕಟಾರೆ ಹಿಡಿದು ತನ್ನ ಅರಮನೆ ಸುತ್ತೆಲ್ಲ ಚಟಪಸಿದರು ಕುಟಿಲವಾದ ಹೋದ ನಿನ್ನ ಶೀಲ ಮತ್ತೆ ಜೀವ ತುಂಬಲಾರದು, ಜ್ಞಾಪಿಸಿಕೊ. ತ್ಯಾಗರಾಜ್, ನೀನೊಬ್ಬ ನ್ಯಾಯಾಧೀಶರಿಗೆ ಎದುರು ನಿಂತು ನ್ಯಾಯ ಅನ್ಯಾಯಗಳನ್ನ ವಿಚಾರಿಸೋ ವಕೀಲರೇ ಇಂತಹ ಹಲ್ಕ ಕೆಲಸಕ್ಕೆ ಕೈ ಹಾಕಿದ್ರೆ ಅಜ್ಞಾನ ತುಂಬಿದ ನಿನ್ನ ಬುದ್ಧಿಗೆ ಬರೆ ಎಳಿವೆ ಜೋಕೆ. ನನಗೆ ಬರೆ ಹೇಳುವ ಹರಿಯದ ಬಾಲಿ, ಅಚ್ಚ ಕನ್ನಡದಲ್ಲಿ ತಿಳಿಸಿ ಹೇಳಿದ್ರ ನಿನಗಂತೂ ತಿಳಿಯೋದು ನನ್ನ ಮಾತಿನ ಸರ ಮಾಲೆ. ಉಡುಪಲ್ಲವೇ, ನೀ ನನ್ನ ಮನದ ಪ್ರೇಯಸಿಯಾಗಿ ಬಂದರೆ ಎಂದು ನನ್ನ ಸೋಪಾಂಗನದ ರಾಣಿಯಾಗುವೆ ನನ್ನೊಡಗೊಡೆ. ಎಲೋ ಹುಚ್ಚ, ನಿನ್ನ ಚುಚ್ಚು ಮಾತಿಗೆ ಮಳ್ಳಾಗುವ ಮಕ್ಕಳಲ್ಲ ಈ ಪಲ್ಲವಿ. ನಿನ್ನ ಇಂದ್ರನ ಸಭಾ ದಿನ ನನ್ನ ಮನೆಯ 10 ಭಾಗದಲ್ಲಿ ನಡೆಯುತ್ತಿದೆ. ನಿನಗೆ ಗೊತ್ತಿಲ್ಲವೇನೋ ನಾಚಿಕೆ ಇಲ್ಲದ ನರದಾಮಡೆ. ನಾಚಿಕೆ ಎಂಬ 3 ಅಕ್ಷರದ ಮರ್ಮನ ತಿಳಿದಿದ್ದರೆ ಈ ಕಾರ್ಯಕ್ಕೆ ನಾ ಕೈ ಹಾಕ್ತಾ ಇರಲ್ಲ ಪಲ್ಲವೇ.
ಈ ಛಲಗಾರ ತ್ಯಾಗರಾಜನಿಗೆ ನೀ ವಿರೋಧವಾಗಿ ವರ್ತಿಸಿದರೆ ನಿನ್ನ ಕಳೆ ಬರದ ಕಳೆ ಆಕಾಶದ ತುಂಬೆಲ್ಲ ವ್ಯಾಪಿಸಿ ಆ ಪರಶಿವನ ಬಡಾವಣೆಗೆ ಶಿಫಾರಸ್ತಾದಿತ್ತು. ಎಚ್ಚರದಿಂದ ಒಪ್ಪಿಕೋ, ನಾನು ನಿನ್ನ ಪ್ರೇಯಸಿ ಅಂದ. ಪ್ರೇಯಸಿ? ಎಲ್ಲೋ ರಸಿಯನ್ನ ಕಾಣದ ಬೇವರಸಿಗೆ ನಿನ್ನತೆಯೇ ರಸಿಕರ ರಾಜನೆಂದು ಹಿಂದೂ ಮಹಿಷಾಸುರನೆಂಬ ಪಟ್ಟದ ರಾಕ್ಷಸ ದಿಟ್ಟ ರಾಜನೆದ್ದು ಮೆಟ್ಟಿ ಸೀಳಿಸಿಕೊಂಡ ಜಗನ್ಮಾತೆ ದೇವಿಯ ಕೈಯಲ್ಲಿ. ಅದರಂತೆ ನೀನ ಕೆಲಸ ಮಾಡಲು ಮಂದಿಯಾದ್ರೆ ಹಂದಿಯಾಗಿ ಹಿರಣ್ಯ ಕಶ್ಯಪನ ರಕ್ತ ಕುಡಿದಂತೆ ನಾನಿನ್ನ ರಕ್ತ ಕುಡಿಯುವೆ. ರಕ್ತ ಅದು ಈ ಛಲಗಾರನ ರಕ್ತ. ನೋಡು ಪಲ್ಲವಿ, ಹಿಂದೆ ಮೋಸದಿಂದ ಹಂದಿಯಾಗಿ ಬಂದ ನನ್ನ ಕೃಷ್ಣನನ್ನು ಕೊಂಡ ನಿನ್ನ ಕೃಷ್ಣ ಯಾವ ಗಂಡಸು. ನೋಡು ಪಲ್ಲವಿ, ಹಿಂದಿನ ಮಾಯಾಯುಗದ ಛಾಯೆ ನನಗೆ ಬೀಸಿ ನೀವು ದೂರ ಸರದ ನಿಂತರೆ ನಿನ್ನ ರತಿಯಂತಿರೋ ರೂಪ ನನ್ನ ಕೋಪಾಗ್ನಿ ಎಂಬ ಖಂಡದಲ್ಲಿ ಸುತ್ತೋಗುವುದು ಖಂಡಿತ. ಹಾಗೇನಾದ್ರೂ ನ್ಯಾಯವಾದಿ ಎಂಬುವನು ನಾಯಿಯಾಗಿ ನನ್ನ ಸನಿಹ ಬಂದ್ರೆ ನಿನ್ನನ್ನ ಎದ್ದು ಬಂದು ಎದೆಗೆ ವೆಲ್ತಾರೆ ಈ ಸಮಾಜದ ವೀರ ಗರತಿಯರು. ಸಮಾಜ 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 ಎಲ್ಲಿದೆ ನಿನ್ನ ಹಾಳಾದ ಸಮಾಜದಲ್ಲಿ ನ್ಯಾಯ? ಪಲ್ಲವಿ, ಹಿಂದೆ ರಾಮಾಯಣ ಮಹಾಭಾರತದಲ್ಲಿ ದ್ರೌಪದಿ ಸೀತೆಯನ್ನು ಕೆಣಕಿದಾಗ ಏಕೆ ಮುಖಾಗಿ ಕೂತಿತ್ತು ಈ ನಿನ್ನ ಸಮಾಜ ಅಂದಾಗ ಗಂಡನೇ ದೇವರೆಂದು ಪಾದ ಪೂಜೆ ಮಾಡಿ ಶಂಭುಲಿಂಗನ ದರ್ಶನಕ್ಕೆ ಹೋಗಿ ಬರ್ತೇನೆ ಎಂದು ಹರ್ಷ ತುಂಬದ ಹುಡುಗರ ಜೊತೆ ಸರಸ ಸಲ್ಲಾಪ ಆಡಿ ಮನೆಗೆ ಬರುವ ಹೆಂಗಸರಷ್ಟಿಲ್ಲ ಇಲ್ಲಿ ಸಮಾಜದಲ್ಲಿ. ಸೂರ ಸುಬೇದಾರ ನನ್ನ ಗಂಡನೆಂದು ಮಧ್ಯರಾತ್ರಿ ಆರ್ತಿ ಎತ್ತಿ ತ್ರಿಮೂರ್ತಿಗಳ ಅಂಗ ಸುಖ ಬಯಸುವ ಮಂಗ ಜಾತಿ ಹೆಂಗಸರಷ್ಟಿಲ್ಲ ಇಲ್ಲಿನ ಸಮಾಜದಲ್ಲಿ. ಶ್ರೀಮಂತನವತರನ ಕೈ ಹಿಡಲೆ ಹರಣೆ ಆಗಿ ನನ್ನಂತ ಹರಿಯಾದ ಹುಡುಗರ ಬೆನ್ನತ್ತಿ ತಿರುಗುವ ಹರಿಯಾದ ಹುಡುಗರಷ್ಟಿಲ್ಲ ಇಲ್ಲಿನ ಸಮಾಜದಲ್ಲಿ ಅಂದಾಗ ನಿನಗೇಕೆ ಭಯ ಪಲ್ಲವಿ? ಬಾ ನನ್ನವಳಾಗ. ಈ ಮಾತನ್ನ ಬೊಗಳ ನಿನ್ನ ರಕ್ತ ಜಾರತನದ ರಕ್ತ. ಜಾರತನದ ರಕ್ತ ಎಂದು ಮಗಳಿದೆ ಆ ಸುಳೆ ನಿನ್ನ ಶೀಲದ ಸೊಬಗ. ಮೊಮ್ಮಗನೇ ವಕೀಲ, ಮೊದಲು ಕೈ ಬಿಡಲೇ ಈ ನಿರಪರಾಧಿ ಹಣ್ಣಿನ ಕೈಯನ್ನು. ಲೇ ಮೂರ್ಖ, ನನ್ನ ಕಾಮ ಚದುರಂಗದ ಆಟದಲ್ಲಿ ನೀಟಾಗಿ ಓಡಿ ಬಂದರು ನೀನ್ಯಾರಲೇ ಕೊನ್ನೆ. ನಿಮ್ಮಂತ ಸ್ವಾರ್ಥ ಶ್ರೀಮಂತರ ಶಿರ ಹರಿದು ನಮ್ಮೂರ ದ್ವಾರ ಬಾಗಿಲಿಗೆ ನೇತು ಹಾಕಲು ಬಂದ ಪರಶುರಾಮ. ಆಯ್ಬುತ್ತದೆ ಮರ್ಯಾದೆಯಿಂದ ಮಗಳಲ್ಲಿ ವೀರ ಪರಶುರಾಮನೆಂದು ಇರದಿದ್ದರೆ ಕಾಮದಿಂದ ತುಂಬಿಕೊಂಡಿರುವ ನಿನ್ನ ದೇಹವನ್ನು ಹೋಮ ಹವನದ ಅಗ್ನಿ ಉಂಡಕ್ಕೆ ಆಹುತಿಯನ್ನಾಗಿ ಮಾಡಿಬಿಡುವ ಮಗನೇ. ಯಾಚರ ಎಚ್ಚರ ಅಂತ ಬಡಿಸ್ತಿದ್ಯಲ್ಲ ಹುಚ್ಚ. ಈ ಗಾರುಡಿನಾಥ ಯಾರಂಬುದು ತಿಳಿಯಲಾರದೆ ಈ ಹರಿಯಾದ ಬಾಲ್ಯ ಕಾಪಾಡಲು ಬಂದೆಯಲ್ಲ. ನೊಂದ ನಿನ್ನ ಬಾಳಿಗೆ ಗುಂಡಿನ ಸುರುಮಳೆ ಗೈದು ಕೋಟಿನ ಕಟ್ಟೆ ಹತ್ತಿಸುವೆ ನೀನು. ಎಚ್ಚರ ಲೇ ದಾರಾಜ್, ನೀನು ಹಾರಿಸುವ ಗುಂಡಿಗೆ ಹೆದರಿ ಈ ಗಂಡನ ಗರತೆಯನ್ನು ನಿನ್ನ ಒಪ್ಪಿಸಿ ಹೋಗಲಿಕ್ಕೆ ನಾನೇನು ಸಣ್ಣನಲ್ಲ. ಈ ಪರಶುರಾಮ ನಿನ್ನಂತ 100 ಗುಂಡಿಗಳ ಕಣ್ಣು ಕೆತ್ತು ಇಂಥ 10 ಗರತಿಯರ ಶೀಲ ಕಾಪಾಡುವ ಹಿಂಡು ಗುಂಡಿಗಳ ಗಂಡಗಳು. ಇದನ್ನು ನೀ ತಿಳಿಯದೆ ಕೋರ್ಟಿನ ಬೆದರಿಕೆ ನನಗೆ ಹೇಳಿದರೆ ಅದೇ ಕೋರ್ಟಿನ ಎದುರಿಗೆ ನಿನ್ನ ಕರಿಕೋಟನ್ನು ಹರಿದು ಹಾಕಿ ಹರನಂತೆ ನ್ಯಾಯಾಧೀಶನ ಎದುರಿಗೆ ಹರೆಯದ ಬಾಳೆಯರ ಚಪ್ಪಲಿಸರ ಮಾಲೆಯನ್ನು ನಿನ್ನ ಕೊರಳಿಗೆ ಹಾಕಿಸುತ್ತಿದ್ದರೆ ನಾನು ಕನ್ನಡ ನಾಡಿನ ಕುಲ ಪುತ್ರ ವೀರ ಪರಶುರಾಮನೇ ಅಲ್ಲ.
ಲೇ ಪರ್ಷ, ವಕೀಲನಾದ ನನ್ನ ವೃತ್ತಿಗೆ ಅವಮಾನ ಮಾಡಿದೆಲ್ಲ ಮೂರ್ಖ. ನೀನು ವಕೀಲನಲ್ಲೇ ನಾಯಕ, ಸಾವಿರಾರು ಬಡವರ ಮನೆ ಮುರಿದ ಮನೆ ಮೂರ್ಖ. ನೀನೊಬ್ಬ ನ್ಯಾಯ ಹೇಳುವ ವಕೀಲನಾದ ನೀನು ಇಂಥ ಹೇಸಿಗೆ ತಿನ್ನುವ ಕೆಲಸ ಮಾಡುವ ನಿನಗೆಲ್ಲಿದೆಯೋ ನ್ಯಾಯದ ಬೆಲೆ? ನಿನ್ನಂತೆ ವಕೀಲನಾಗಿ ನ್ಯಾಯ ಕಾಪಾಡಿ ಸ್ವತಂತ್ರ ತಂದು ಕೊಟ್ಟ ನಮ್ಮೆಲ್ಲರ ತಂದೆ ಮಹಾತ್ಮ ಗಾಂಧೀಜಿಯವರು. ಅಂತ ಗಾಂಧೀಜಿ ಅವರು ನ್ಯಾಯವಾಗಿ ಹೋರಾಡಿ ನ್ಯಾಯ ದೊರಕಿಸಿಕೊಡದಿದ್ದರೆ ನೀನು ಬ್ರಿಟಿಷರ ಬೂಟು ನೆಕ್ಕೋತೈತೆ. ಅಂತ ಗಾಂಧೀಜಿಯವರ ಹೆಸರಿಗೆ ಕಸ ಹಾಕುವ ನೀನು ಗಂಡಸಲ ನರಸ ಚಂಡ. ಲೇ ಪುಂಡ, ಕಾಂತಿ ಪುರಾಣ ಓದುತ್ತಿರೋ ನೀನು ಹಿಂದೆ ನಿನ್ನ ತಂಗಿಯ ಶೀಲ ಹೋದಾಗ ಎಲ್ಲಿ ಹೋಗಿದ್ಲ ನಿನ್ನ ಈ ನ್ಯಾಯದ ಹೋರಾಟ? ಏ ದೇವ್ರು! ಮರೆಯಾಗಿ ಹೋದ ನನ್ನ ಊರಿಗೆ ಮತ್ತಷ್ಟು ತುಪ್ಪ ಚೆಲ್ಲಿ ಉರಿ ಹೊತ್ತಿಸಿದೇನಲೇ ನನ್ನ ಹೃದಯದಲ್ಲಿ. ಏ ಶ್ರೀಮಂತ ಕುನ್ನಿಗಳೇ, ಆ ನೀಚ ಕೆಲಸ ಮಾಡಿದ ವ್ಯಕ್ತಿ ಯಾರೊಂದು ಪತ್ತೆಯಾದರೆ ಅವತ್ತೇ ಅವರ ಚೆಂಡು ಕಡಿದು ಅವರ ಮಾಂಸವನ್ನು ನರಿನಾಯಿಗೆ ಹಂಚಿ ಹಾಕ್ತೀನಿ. ವಂಚನೆಯಿಂದ ಸಂಚು ಮಾಡಿ ಮಂಚದ ಮೇಲೆ ಕುಣಿದಾಡುವ ಆ ರಾಕ್ಷಸ ಯಾವನೇ ಆಗಿದ್ದರು ಅವನನ್ನು ಗರಗರನೆ ತಿರುಗಿಸಿ ಹಾಕಿ ಆ ಹೆಣ್ಣು ಗಂಡ ನಾನಾಗಿ ನನ್ನ ತಂಗಿಯ ಆತ್ಮಕ್ಕೆ ಶಾಂತಿ ನೀಡುತ್ತಿದ್ದರೆ ನನ್ನ ಹೆಸರು ವೀರ ಪರಶುರಾಮನೇ ಅಲ್ಲ. ಲೇ ರಾಮ, ಇಂದು ಈ ಸಮಯ ಹೋಗಲಿ, ಮುಂದೆ ಎಂದಾದರೂ ಒಂದು ದಿನ ಈ ಪಲ್ಲವಿ ಅಂಗದ ಸುಖನ ಸವಿದಿದ್ದರೆ ನನ್ನ ಹೆಸರು ತ್ಯಾಗರಾಜನೇ ಅಲ್ಲ. ನಾನು ಬರ್ತೀನಿ, ನೆನಪಿಟ್ಟಿಕೋ. ಹೋಗಲೇ ಹೋಗು ಅಂತಕ್ಕೆಂದು ಅವಕಾಶ ಕೊಡಲಾರ. ಏ ಪರಶುರಾಮ, ನೀವಿನ್ನು ಮನೆಗೆ ಹೋಗಬಹುದು. ನಿಲ್ಲಿ ಪರಶುರಾಮ, ಈ ಬೇಟೆಗಾರನ ಬಲೆಯಿಂದ ನನ್ನನ್ನು ಪಾರು ಮಾಡಿದಕ್ಕೆ ನನ್ನ ಧನ್ಯವಾದಗಳು. ನೀವೀಗ ನಡೆದೊಂದು ಮಾತನಾಡಿಸ್ಕೊಡ್ತೀರಾ? ಅದೇನಂತ ತಿಳಿಸಿ ಹೇಳಿರಲ್ಲ. ನಿಮ್ಮ ಗಂಭೀರ ನ್ಯಾಯನಿಷ್ಠೆಗೆ ನಾನು ನಿಮ್ಮನ್ನು ತುಂಬ ಮೆಚ್ಚಿಕೊಂಡಿದ್ದೇನೆ. ಅದಕ್ಕಾಗಿ ತಾವು ನನ್ನನ್ನು ತಮ್ಮ ಸತಿಯನ್ನಾಗಿ ಸ್ವೀಕರಿಸಿರೆಂದು ತಮ್ಮ ಅಡಿಗೆ ಬೇಡುವೆ. ಎದ್ದೇಳು ಪಲ್ಲವಿ, ಎದ್ದೇಳು. ನೀನು ನನ್ನನ್ನು ಮೆಚ್ಚಿಕೊಂಡಿರಬಹುದು, ಆದರೆ ಇದಕ್ಕೆ ನನ್ನ ಒಪ್ಪಿಗೆ ಇಲ್ಲ. ಯಾಕೆಂದ್ರೆ ನಾನೊಬ್ಬ ಬಡವ, ಮೇಲಾಗಿ ನಿಮ್ಮ ತಂದೆ ನನ್ನ ಹುಟ್ಟು ಕುಲವೈರಿ. ಅಂಥದ್ರಲ್ಲಿ ಈ ಮಾತನ್ನು ದಯವಿಟ್ಟು ಮರೆತು ಬಿಡಿ. ಆ ಮಾತನಾಡಬೇಡಿ ನನ್ನೊಡಿಗೆ. ನೀವು ಶ್ರೀಮಂತರಲ್ಲದಿದ್ದರೂ ನಿಮ್ಮ ಮನ ಶ್ರೀಮಂತಿಕೆಯಾಗಿದೆ. 3 ವರ್ಷದಿಂದ ಕೂಡಿ ಕಲಿತು ನಿಮ್ಮ ವಿದ್ಯೆಗೂ ನಾನು ತುಂಬ ಮೆಚ್ಚಿದ್ದೇನೆ. ನೀವಿಲ್ಲದೆ ನನ್ನ ಬಾಳಿಲ್ಲ ಸತ್ಯ ಎಂದು ಬೇಗ ಅಪ್ಪಿಕೊಳ್ಳಿ ನನ್ನನ್ನ. ಆಯ್ತು ಪಲ್ಲವಿ, ಈ ನಂದನವನದ ಹೂದೋಟದಲ್ಲಿ ಹಕ್ಕಿ ಪಕ್ಷಿಗಳ ಸಮ್ಮುಖದಲ್ಲಿ ನಿನ್ನನ್ನು ಸತಿ ಎಂದು ಮನಸಾರಿ ಒಪ್ಪಿದ್ದೇನೆ. ಎಲ್ಲಿ ನಗುತ್ತಾ ಹಾಡೊಂದು ಗೀತೆಯನ್ನು. ಬಂಗಾರದಿಂದ ಬಣ್ಣಾನ ತಂದ, ಸಾರಂಗದಿಂದ ನಯನಾನ ತಂದ, ಮಂದಾರವನ್ನು ಹೆಣ್ಣಾಗು ಎಂದ, ತಾಳಿಂಬೆಯಿಂದ ದತ್ತಾನ ತಂದ, ಮಕರಂದ ಕೊಂಡಿ ಅದರಾನ ತಂದ, ನನ್ನನ್ನು ತಂದ ರುಚಿ ನೋಡು ಎಂದ. ಅಪರೂಪದಂತ ನನಗಾಗಿ ತಂದ.
ಎಂದ ನಡುವನ್ನು ಅಳಿಸಿ ಎದಿವಾರ ತಂದ ನನ್ನನ್ನು ನದಿಗೆ ಮರವಾಗು ಎಂದ ಅಪರೂಪದಂತ ನನಗಾಗಿ ತಂದ ದೋಣಿಗೆ ಕಮಲ ತಂದ ಭೂಮಿ ಸುತ್ತೈರ ಕಾಂಡೋ ತಂದ ಬಾರಿನಿಂದಯೇ ಕಾಂಡವ ತಂದ ಬಲವ ಚೆಲವ ಕೂಡೋ ಬಲೆಗೆ ಘರ್ಷಣೆ ಆ ಘರ್ಷಣೆ ತಂದ ಕರಿಮೋಡದಿಂದ ಮುಂಗುರುಳ ತಂದ ಕೊಲ್ಮಿಂಚಿನಿಂದ ಪ್ರತಿ ನೋಟ ತಂದ ದಾರೆಯಿಂದ ಒಲವನ್ನು ತಂದ ಒಲವನ್ನು ಓಡೋ ನದಿಯಾಗು ಎಂದ ನನ್ನನ್ನು ನದಿಗೆ ಕಡಲಾಗು ಎಂದ ಲ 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 ಲ. ಲವಿಸು ನನ್ನ ಕಿಸುಸು ನನ್ನ ಈ ಅಂಕಣ್ಣ ಕುಲ್ರವ್ರು ಈ ಸಾಂಗಿಗೆ 101 ರೂಪಾಯಿ ಕೊಟ್ಟಿರ್ತಾರೆ ಒನ್ಸ್ ಮೋರ್.